ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸೂಪರ್ ಡೂಪರ್ ಆಗಿರುವಂತಹ ಸ್ವೀಟ್ ರೆಸಿಪಿ ನೋಡೋಣ. ಏನಪ್ಪ ಅಂದರೆ ಕೋಕೋನಟ್ ಮಿಲ್ಕ್ ಬರ್ಫಿ. ತುಂಬಾ ಸಿಂಪಲ್, ಜಸ್ಟ್ ಒಂದು 5ರಿಂದ 10 ನಿಮಿಷದಲ್ಲಿ ಸ್ವೀಟ್ ಇನ್ಸ್ಟಂಟಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಸ್ವೀಟ್ ಮಾಡಲಿಕ್ಕೆ ಗ್ಯಾಸ್ ಬೇಕಾಗಿಲ್ಲ ಅಥವಾ ಯಾವುದೇ ರೀತಿಯಾದಂಥ ಕುಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗಿಲ್ಲ. ಯಾರು ಬೇಕಾದರೂ ಈ ಸ್ವೀಟ್ನ ಮಾಡ್ಬೋದು. ಇಷ್ಟು ಒಳ್ಳೆ ಕ್ವಾಲಿಟಿ ಸ್ವೀಟ್ನ ನಾವು ಹೊರಗಡೆಯಿಂದ ತರ್ತೀವಿ ಅಂದರೆ ಮಿನಿಮಮ್ ಅಂದರೂ 700 ರೂಪಾಯಿ ಮೇಲೆ 1 kg ದುಡ್ಡಾಗುತ್ತೆ. ಬಟ್ ಮನೆಯಲ್ಲೇ ಈ ಸಖತ್ತಾದಂಥ ಸ್ವೀಟ್ನ ಕಡಿಮೆ ದುಡ್ಡಲ್ಲಿ ಮಾಡ್ಕೋಬೋದು ಅಂದರೆ ಯಾಕೆ ಮಾಡಬಾರ್ದು ಅಲ್ವಾ? ಯಾವುದೇ ಹಬ್ಬಗಳಲ್ಲಾಗಲಿ ಅಥವಾ ಯಾವುದೇ ಸಣ್ಣ ಸಣ್ಣ ಫಂಕ್ಷನ್ಗಳಾಗಲಿ ನೀವೇ ಮನೆಯಲ್ಲಿ ಸಿಂಪಲ್ ಆಗಿ ಮತ್ತು ಇನ್ಸ್ಟಂಟಾಗಿ ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಇದ್ರ ಟೇಸ್ಟ್ ಕೂಡ. ರೆಸಿಪಿ ನೋಡೋಕ್ಕೂ ಮುನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತು ನಿಮ್ಗೆ ಗೊತ್ತಿರೋರು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನೂ ಚೆಕ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ನಮ್ಮ ಚಾನಲ್ ಇಷ್ಟ ಆಯಿತು ಅನ್ನೋದಿದ್ರೆ ಈ ಕೂಡಲೇ ಕೆಳಗಡೆ ಕಾಣ್ತಾ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ತಡ ಮಾಡದೆ ವಿಡಿಯೋ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ 1 ಕಪ್ನಷ್ಟು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಕೋಕೋನಟ್ ಪೌಡರ್ ಅಂತಲೂ ಹೇಳ್ಬೋದು. ಎಲ್ಲ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ಒಂದು ವೇಳೆ ನಿಮಗೆ ಹೊರಗಡೆಯಿಂದ ತರೋದು ಬೇಡ ಅಂದರೆ ಮನೆಯಲ್ಲೇ ಇರುವಂಥ ಕೊಬ್ಬರಿ ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟು ಸಣ್ಣದಾಗಿ ತುರ್ಕೊಂಡ್ರೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಮಿಲ್ಕ್ ಪೌಡ್ರ್ ಹಾಕ್ತಾಯಿದ್ದೀನಿ, ಅಂದರೆ ಹಾಲಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಕೂಡ ಎಲ್ಲ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ನಾವು ಯಾವ ಕಪ್ನಲ್ಲಿ 1 ಕಪ್ನಷ್ಟು ಕೊಬ್ಬರಿ ತೊಗೊಂಡಿರ್ತೀವೋ ಅದೇ ಕಪ್ನಲ್ಲಿ 1 ಕಪ್ನಷ್ಟು ಮಿಲ್ಕ್ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀನಿ. ಅದೇ ಕಪ್ನಲ್ಲಿ 1/4 ಕಪ್ನಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಬೇಕಿದ್ರೆ ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು 2 ಏಲಕ್ಕಿನ ಸಿಪ್ಪೆ ತೆಗೆದುಬಿಟ್ಟು ಚೆಂದ ಪುಡಿ ಮಾಡ್ಕೊಂಡು ಹಾಕ್ಕೊಂಡು ಇದನ್ನೊಮ್ಮೆ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ. ಇದು ಸಖತ್ ಸಿಂಪಲ್ ಸ್ವೀಟ್ ಆಗಿರೋದ್ರಿಂದ ನಿಮ್ಗೆ ಯಾವಾಗ ಬೇಕಾವಾಗ ಇನ್ಸ್ಟಂಟಾಗಿ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು ಟೂಟಿ ಫ್ರೂಟಿ ಹಾಕೋತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕೋ ಅವಶ್ಯಕತೆ ಇಲ್ಲ. ಇದ್ರ ಬದಲಿಗೆ ನೀವು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ದರೆ, ಅಂದರೆ ಗೋಡಂಬಿ, ದ್ರಾಕ್ಷಿ ಯಾವುದಿದ್ರೂ ಕೂಡ ಅದನ್ನು ಹಾಕ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪನೇ ಹಾಲು ಹಾಕ್ಕೊತ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್. ಯಾಕಪ್ಪ ಅಂದರೆ ನೀವು ಒಮ್ಮೆಲೆ ಜಾಸ್ತಿ ಹಾಲು ಹಾಕೋಕ್ಕೆ ಹೋಗಬೇಡಿ. ಇದು ತುಂಬಾ ಬೇಗ ಸ್ವೀಟ್ ಅದಕ್ಕೆ ಬಂದುಬಿಡುತ್ತೆ. ಅದಕ್ಕೆ ಸ್ವಲ್ಪನೇ ಹಾಕೋತಾ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ವೇಳೆ ಹಾಲಿಲ್ಲ ಅಂದರೆ ನೀವು ನೀರು ಕೂಡ ಹಾಕ್ಕೋಬೋದು. ಈ ಸ್ವೀಟ್ನ ನೀವು ಆರೋಗ್ಯಕರವಾಗಿ ಕೂಡ ಮಾಡ್ಕೋಬೋದು. ಹೇಗೆ ಅಂದರೆ ಸಕ್ಕರೆ ಬದಲಿಗೆ ಬೆಲ್ಲ ಹಾಕ್ಕೋಬೋದು ಅಥವಾ ಜೇನುತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು. ಆವಾಗ ಅದು ಹೆಲ್ದಿಯಾಗಿ ಕೂಡ ಇರುತ್ತೆ ಮತ್ತು ಸ್ವೀಟ್ ತಿಂದಾಗೆ ಕೂಡ ಇರುತ್ತೆ. ನಾವು ಹೊರಗಡೆ ಎಲ್ಲೇ ಈ ಸ್ವೀಟ್ನ ತೊಗೊಂಡ್ರೂ ಕೂಡ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ತಾರೆ, ಸ್ವಲ್ಪ ಸಾಫ್ಟಾಗಿ ಸ್ಮೂತಾಗಿ ಬರಲಿ ಸ್ವೀಟ್ ಅಂತ ಹೇಳಿ. ಸ್ವಲ್ಪ ಕಾಸ್ಟ್ನ ಕಮ್ಮಿ ಮಾಡೋಕ್ಕೆ ಕೂಡ ಹಾಕ್ಕೊತಾರೆ. ಅಂದರೆ ಬರೀ ಮಿಲ್ಕ್ ಪೌಡರೇ ಹಾಕಿದ್ರೆ ಜಾಸ್ತಿ ರೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅರ್ಧ ಮಿಲ್ಕ್ ಪೌಡ್ರು ಮತ್ತು ಅರ್ಧ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಮಾಡ್ಕೊತಾರೆ. ನಾವು ಮನೆಯಲ್ಲೇ ಮಾಡ್ಕೋತಾ ಇರೋದ್ರಿಂದ ಮೈದಾ ಹಿಟ್ಟು ಹಾಕ್ಕೊಂಡಲ್ಲೇ ಹಾಗೆ ಪೂರಾ ಮಿಲ್ಕ್ ಪೌಡ್ರ್ ಹಾಕ್ಕೊಂಡ್ರೆ ನಮ್ಮ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಈ ಸ್ವೀಟ್ ಬಂದು ಇನ್ಸ್ಟಂಟಾಗಿ ಮಾಡ್ಕೊಂಡು ತಿನ್ನಲಿಕ್ಕೆ ಬೆಸ್ಟು. ಆವಾಗಲೇ ಮಾಡಿ ಆವಾಗಲೇ ತಿಂದರೆ ತುಂಬಾ ಒಳ್ಳೆಯದು, ತುಂಬಾ ಸಾಫ್ಟ್ ಕೂಡ ಇರುತ್ತೆ. ನೀವು ತುಂಬ ದಿನ ಇಡ್ತೀನಿ ಅಂತ ಅಂದರೆ ಅದು ನಾವು ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ಅಷ್ಟೇ ಅಮೇಝಿಂಗ್ ಆಗಿರುತ್ತೆ, ಅಷ್ಟು ಸೂಪರ್ಬ್ ಆಗಿರುತ್ತೆ. ಇವಾಗ ಸ್ವೀಟ್ ರೆಡಿಯಾಗಿದೆ. ನಿಮಗಿದು ಯಾವ ಶೇಪಲ್ಲಿ ಬೇಕು ಆ ಶೇಪ್ನಲ್ಲಿ ನೀವು ಮಾಡ್ಕೋಬೋದು. ಸೊ ನಾನಿಲ್ಲಿ ಇದಕ್ಕೊಂದು ಒಳ್ಳೆ ಶೇಪ್ ಕೊಡಲಿಕ್ಕೆ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಇಲ್ಲಾಂದರೆ ಯಾವುದಾದ್ರೂ ಪೇಪರ್ ತಗೊಳ್ಳಿ ಅಥವಾ ಹಾಲಿನ ಕವರ್ ಇರುತ್ತೆ ಅದನ್ನ ಕೂಡ ತೊಗೋಬೋದು. ಇದಕ್ಕೆ ನಾನು ಆವಾಗಲೇ ರೋಲ್ ಮಾಡ್ಕೊಂಡಿದ್ದಂಥ ಸ್ವೀಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಪೂರ್ತಿ ರೋಲ್ ಮಾಡಿಬಿಟ್ಟು ಉಳಿದಿರೋಂಥ ಪೇಪರ್ ಏನಿದೆ ಅದನ್ನು ಅಷ್ಟನ್ನು ಕಟ್ ಮಾಡಿ ಹಾಕ್ತೀನಿ. ಇದನ್ನು ಇವಾಗ ನೀಟಾಗಿ ರೋಲ್ ಮಾಡ್ಕೋಬೇಕು, ಅಂದರೆ ರೌಂಡ್ ಶೇಪ್ ಬರೋ ಥರ ರೋಲ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ರೋಲ್ ಮಾಡ್ಕೊಂಡ ಮೇಲೆ ಸ್ವಲ್ಪ ಈ ಶೇಪ್ ಅಂದರೆ ರೌಂಡ್ ಶೇಪಲ್ಲಿ ಸೆಟ್ ಆಗಲಿ ಅಂತ ಹೇಳಿ ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಗಟ್ಟಿ ಕುತ್ಕೊಳ್ಳುತ್ತೆ ಶೇಪಲ್ಲಿ ಅಂತ ಹೇಳಿ. ಫ್ರಿಜ್ಜಲ್ಲಿ ಇಡಲೇಬೇಕು ಅನ್ನೋ ರೂಲ್ಸ್ ಏನೂ ಇಲ್ಲ, ನಾನು ಸ್ವಲ್ಪ ಸೆಟ್ ಆಗಲಿ ಅಂತ ಮಾತ್ರ ಇಡ್ತಾಯಿದ್ದೀನಿ ಅಷ್ಟೇ. 5 ನಿಮಿಷ ಆದಮೇಲೆ ಫ್ರಿಜ್ಜಿಂದ ತೆಗೆದ್ಬಿಟ್ಟು ಮೇಲಿರುವಂಥ ಪೇಪರ್ ಕೂಡ ತೆಕ್ಕೋತಾ ಇದ್ದೀನಿ. ನಿಮಗಿದೆಲ್ಲ ತಲೆನೋವು ಬೇಡಪ್ಪ ಅನ್ನೋದಿದ್ರೆ ಡೈರೆಕ್ಟಾಗಿ ಸ್ವೀಟ್ ಆದ ತಕ್ಷಣ ಒಂದು ತಟ್ಟೆ ಮೇಲೆ ಹರಡ್ಬಿಟ್ಟು ಬರ್ಫಿ ಶೇಪ್ನಲ್ಲಿ, ಅಂದರೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರು ಕೂಡ ಇನ್ಸ್ಟಂಟಾಗಿ ಸ್ವೀಟ್ ರೆಡಿಯಾಗಿ ಹೋಗ್ಬಿಡತ್ತೆ. ನಾನಿಲ್ಲಿ ಬೇಕ್ರಿಲಿರೋ ಥರನೇ ಕಾಣಿಸ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಯಾಕಂದರೆ ತಿನ್ನೋರ್ಗೂ ಸ್ವಲ್ಪ ಆಶ್ಚರ್ಯ ಆಗಬೇಕಲ್ವ, ಮನೇಲೂ ಕೂಡ ಇಷ್ಟೊಂದು ಚೆನ್ನಾಗಿ ಮಾಡ್ಬೋದಾ ಅಂಥೇಳಿ. ಅದಕ್ಕಾಗಿ ನೆಕ್ಸ್ಟ್ ಇದಕ್ಕೆ ಸ್ವೀಟ್ ಮೇಲೆಲ್ಲ ಹಾಕ್ತಾರಲ್ವ ಆ ಸಿಲ್ವರ್ ಶೀಟ್ ಹಾಕ್ಕೊಂಡಿದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಲೇಬೇಕಂತ ಏನೂ ಇಲ್ಲ. ಇದರಿಂದ ಯಾವುದೇ ರೀತಿಯಾದಂಥ ಟೇಸ್ಟ್ ಕೂಡ ಬರೋದಿಲ್ಲ, ಸುಮ್ಮನೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಮಾತ್ರ ಹಾಕೋದು ಇದನ್ನು. ಇದನ್ನ ಇವಾಗ ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಎಕ್ಸಾಕ್ಟಾಗಿ ಸ್ವೀಟ್ ಅಂಗಡಿಗಳಲ್ಲಿ ಸಿಗುವಂಥ ಸ್ವೀಟ್ ಮನೆಯಲ್ಲಿ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ತುಂಬಾ ಕಡಿಮೆ ಟೈಮ್ನಲ್ಲಿ
ಚಟ್ಪಟ್ ಅಂತ ರೆಡಿ ಮಾಡ್ಕೊಬಿಡ್ಬೋದು. ನಾವು ಈ ಸ್ವೀಟ್ಗೆ ಹಾಲಾಕಿ ಮಾಡಿರೋದ್ರಿಂದ ತುಂಬ ದಿನ ಇದನ್ನು ಇಡಲಿಕ್ಕಾಗೋದಿಲ್ಲ. ಆವಾಗಲೇ ಇನ್ಸ್ಟ್ಯಾಂಟಾಗಿ ಮಾಡಿಕೊಂಡು ಇನ್ಸ್ಟ್ಯಾಂಟಾಗಿ ಖಾಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಇದ್ರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಉಳ್ಕೊಳ್ಳೋದು ಕೂಡ ಇಲ್ಲ. ನಾನಿಲ್ಲಿ ಈ ಸ್ವೀಟ್ ಮಾಡಲಿಕ್ಕೆ ಬೆಳೆಸಿರೋದು 50ರಿಂದ 60 ರೂಪಾಯಿ ಅಷ್ಟೇ. 1/4 kg ಜಾಸ್ತಿ ಸ್ವೀಟ್ ಆಗಿತ್ತು, ಅಂದರೆ 300 ಗ್ರಾಮ್ನಷ್ಟು ಸ್ವೀಟ್ ಆಗಿತ್ತು. ಇದನ್ನೇ ನೀವು ಹೊರಗಡೆಯಿಂದ ತರ್ತೀರಾ ಅಂದರೆ ಮಿನಿಮಮ್ ಅಂದರೂ ಇಷ್ಟು ಒಳ್ಳೆ ಕ್ವಾಲಿಟಿ ಸ್ವೀಟಿಗೆ 200ರಿಂದ 300 ರೂಪಾಯಿ ದುಡ್ಡಾಗುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡೋದನ್ನು ಮಾತ್ರ ಮರಿಬೇಡಿ. ಒಂದು ವೇಳೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿದ್ರಿ ಮತ್ತು ಇದನ್ನ ಯಾವುದಾದ್ರೂ ಫಂಕ್ಷನ್ಗಳಿಗೆ ಅಥವಾ ಯಾವುದಾದ್ರೂ ಹಬ್ಬಗಳಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೇಕು ಅಂತ ನಿಮಗೆ ಅನಿಸಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ. 1 kg 2 kg ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೊಂದು ವಿಡಿಯೋ ಮಾಡಿ ಹೇಳ್ಕೊಡ್ತೀನಿ. ಸೊ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.